ಬ್ರಹ್ಮ, ವಿಷ್ಣು ಹಾಗೂ ದೇವತೆಗಳು ಪೂಜಿಸುವ ಶಿವಲಿಂಗವು ಪವಿತ್ರವೂ ಪ್ರಕಾಶಮಾನವೂ ಆಗಿದೆ. ಜನ್ಮದಿಂದ ಬರುವ ಎಲ್ಲ ದುಃಖಗಳನ್ನು ನಿವಾರಿಸುವ ಸದಾಶಿವಲಿಂಗಕ್ಕೆ ನಾನು ನಮಸ್ಕರಿಸುತ್ತೇನೆ. ದೇವರು ಮತ್ತು ಮಹರ್ಷಿಗಳು ಆರಾಧಿಸುವ, ಮನೋವಾಂಛೆಗಳನ್ನು ಶುದ್ಧಿಗೊಳಿಸುವ, ರಾವಣನ ಅಹಂಕಾರವನ್ನು ನಾಶ ಮಾಡಿದ ಕರುಣಾಮಯ ಶಿವಲಿಂಗಕ್ಕೆ ನಾನು ನಮಸ್ಕರಿಸುತ್ತೇನೆ. ಸುಗಂಧ ದ್ರವ್ಯಗಳಿಂದ ಅಭಿಷೇಕಿಸಲ್ಪಟ್ಟ ಜ್ಞಾನ ಮತ್ತು ಬುದ್ಧಿಯನ್ನು ವೃದ್ಧಿಗೊಳಿಸುವ, ದೇವರು ಅಸುರರು ವಂದಿಸುವ ಶಿವಲಿಂಗಕ್ಕೆ ನಾನು ನಮಸ್ಕರಿಸುತ್ತೇನೆ. ಸುವರ್ಣ ಮತ್ತು ಮಣಿಗಳಿಂದ ಅಲಂಕರಿಸಲ್ಪಟ್ಟ, ನಾಗರಾಜನಿಂದ ಆವರಿಸಲ್ಪಟ್ಟ, ದಕ್ಷನ ಯಜ್ಞವನ್ನು ನಾಶ ಮಾಡಿದ ಶಿವಲಿಂಗಕ್ಕೆ ನಾನು ನಮಸ್ಕರಿಸುತ್ತೇನೆ. ಕುಂಕುಮ ಚಂದನದಿಂದ ಲೇಪಿಸಲ್ಪಟ್ಟ, ಕಮಲಹಾರಗಳಿಂದ ಅಲಂಕರಿಸಲ್ಪಟ್ಟ, ಸಂಚಿತ ಪಾಪಗಳನ್ನು ನಾಶ ಮಾಡುವ ಶಿವಲಿಂಗಕ್ಕೆ ನಾನು ನಮಸ್ಕರಿಸುತ್ತೇನೆ. ದೇವಗಣಗಳಿಂದ ಪೂಜಿಸಲ್ಪಡುವ, ಭಕ್ತಿ ಭಾವದಿಂದ ಆರಾಧಿಸಲ್ಪಡುವ, ಕೋಟಿ ಸೂರ್ಯರಂತೆ ಪ್ರಕಾಶಿಸುವ ಶಿವಲಿಂಗಕ್ಕೆ ನಾನು ನಮಸ್ಕರಿಸುತ್ತೇನೆ. ಅಷ್ಟದಳ ಪದ್ಮದಲ್ಲಿ ಸ್ಥಿತವಾಗಿರುವ, ಸೃಷ್ಟಿಯ ಮೂಲ ಕಾರಣವಾದ 8 ವಿಧದ ದಾರಿದ್ರ್ಯಗಳನ್ನು ನಿವಾರಿಸುವ ಶಿವಲಿಂಗಕ್ಕೆ ನಾನು ನಮಸ್ಕರಿಸುತ್ತೇನೆ. ದೇವಗುರು ಮತ್ತು ದೇವತೆಗಳಿಂದ ಪೂಜಿಸಲ್ಪಡುವ, ದೈವಿಕ ಪುಷ್ಪಗಳಿಂದ ಸದಾ ಆರಾಧಿಸಲ್ಪಡುವ ಪರಮಾತ್ಮ ಸ್ವರೂಪವಾದ ಶಿವಲಿಂಗಕ್ಕೆ ನಾನು ನಮಸ್ಕರಿಸುತ್ತೇನೆ.